हाय फ्रेंड्स, वेलकम टू लाइन टीवी कन्नड। सार्वजनिक सेवेगळिगे सरकारी इलाकेगळु सार्वजनिकरिगे एष्टर मट्टिगे सेवे नीडुत्तिवे अन्नोदु नमगेल्लरिगू तिळिदे इदे। अदरल्ली कूड अति हेच्चु आरोप केळिबरो इलाके अंद्रे अदु गृह इलाके, अंद्रे कानूनु मत्तु सुव्यवस्थेयन्न कापाडुवंत पोलीस इलाके। पोलीस अंद्रे नंबिके, आपत् बांधवरु, अन्यायक्के ओळगादवरिगे, मोस आदवरिगे, दरोडे कळ्ळतन आदवरिगे न्याय दोरकिसि कोडो आप्त ರಕ್ಷಕರು। ಆದರೆ ದಾವಣಗೆರೆಯಲ್ಲಿ ನಡೆದಿರೋ ಘಟನೆಯೊಂದು ಪೊಲೀಸ್ ಅಂದ್ರೆ ನ್ಯಾಯ ಅನ್ನೋ ಕಾಲ ಹೊರಟೋಯ್ತು ಅನ್ನೋಂಗಾಗಿದೆ। ದಾವಣಗೆರೆ ಹದಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಡಿಯಲ್ಲಿ ಕಾರೊಂದು ಕಳುವಾಗಿರುತ್ತೆ। ಆಗ ಕಾರಿನ ಮಾಲೀಕ ತನ್ನ ಕಾರು ಕಳುವಾಗಿದೆ, ಹುಡುಕಿಕೊಡಿ ಅಂತ ದೂರು ನೀಡಿರ್ತಾರೆ। ಈ ಪ್ರಕರಣ ಹಿನ್ನೆಲೆ ದಾವಣಗೆರೆ ಪೊಲೀಸರು ದೂರು ತಗೊಂಡು ಕಾರ್ ಹುಡುಕುತ್ತಾರೆ, ಕಾರು ಸಿಗುತ್ತೆ। ಅದಾದ ಬಳಿಕ ಕಾರಿನ ಮಾಲೀಕ ಪೊಲೀಸರಿಗೆ ಕರೆ ಮಾಡಿ, ಸರ್ ನನ್ನ ಕಾರ್ ಸಿಕ್ತಾ ಅಂತ ಫೋನ್ ಮಾಡುತ್ತಾರೆ। ಆಗ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಇನ್ನೂ ಸಿಕ್ಕಿಲ್ಲ ಅಂತ ಸುಳ್ಳು ಹೇಳ್ತಾರೆ। ಸಂಜೆ ಸಮಯ ಅದೇ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಮಂಜುನಾಥ್ ಅವರು ಅದೇ ಕಾರ್ ತಗೊಂಡು ಬೈಪಾಸ್ ಬಳಿ ಇರುವ ವಿದ್ಯಾನಗರ ಸಿಗ್ನಲ್ ಕಾಫಿಡೆಗೆ ಬಂದಿರ್ತಾರೆ। ಇದೇ ಸಂದರ್ಭದಲ್ಲಿ ಆ ಕಾರಿನ ಮಾಲೀಕ ತನ್ನ ಕಳುವಾದ ಕಾರು ಪೊಲೀಸರ ಬಳಿ ಇರುವುದನ್ನ ಕಂಡು ಪ್ರಶ್ನೆ ಮಾಡುತ್ತಾರೆ। ಯಾವಾಗ ಕಾರಿನ ಮಾಲೀಕ ಪ್ರಶ್ನೆ ಮಾಡಿ ವಿಡಿಯೋ ಮಾಡ್ತಾರೋ ಆಗ ಪೊಲೀಸರು ಕಾರಿನ ಮಾಲೀಕನ ಮೊಬೈಲ್ ಫೋನನ್ನ ಕಿತ್ತುಕೊಂಡು ಒಡೆದಾಕ್ತಾರೆ, ಹಲ್ಲೆ ಮಾಡಿ ಪರಾರಿ ಆಗ್ತಾರೆ। ಈ ಕಾರ್ನ ಕದ್ದು ಕಳ್ಳರು ಪೊಲೀಸರಿಗೆ ಸಿಕ್ಕಿದ್ರು। ಆದರೆ ಈ ಕಳ್ಳರತ್ರ ಕಾರ್ ಕಿತ್ತುಕೊಂಡು ಮಾಲೀಕರಿಗೆ ಕಾರ್ ನೀಡದೆ ಪೊಲೀಸರು ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬಳಸಿಕೊಂಡು ಮಜಾ ಮಾಡಿದ್ರು। ಪೊಲೀಸರೇ ಕಳ್ಳರಾದ್ರಲ್ಲ ಅಂತ ಅಲ್ಲಿನ ಸ್ಥಳೀಯರು ಟೀಕೆ ಮಾಡ್ತಾ ಇದ್ದಾರೆ। ಏನೇ ಆಗಲಿ, ಈಗಾಗಲೇ ಕೆಲವು ಪೊಲೀಸ್ ಅವರು ಮಾಡುವ ಕಾನೂನು ಬಾಹಿರ ಕೆಲಸದಿಂದ ಇಲಾಖೆಗೆ ಕೆಟ್ಟ ಹೆಸರು ಇದೆ। ಇದೀಗ ಅದರ ಸಾಲಿಗೆ ದಾವಣಗೆರೆ ಹದಡಿ ಪೊಲೀಸ್ ಠಾಣೆಯ ಈ ಇಬ್ಬರು ಅಧಿಕಾರಿಗಳು ಕೂಡ ಸೇರ್ಕೊಂಡಿದ್ದಾರೆ। ಏನೇ ಆಗಲಿ, ಸಾರ್ವಜನಿಕ ವಲಯದಲ್ಲಿ ಪೊಲೀಸ್ ಇಲಾಖೆ ಬಗ್ಗೆ ತುಂಬ ಕೆಟ್ಟ ಅಭಿಪ್ರಾಯವಿದೆ। ಪೊಲೀಸರ ಈ ವರ್ತನೆ ಬಗ್ಗೆ ನೀವೇನು ಹೇಳ್ತೀರಾ? ಈ ಇಬ್ಬರು ಅಧಿಕಾರಿಗಳನ್ನು ವಜಾ ಮಾಡಬೇಕಾ ಬೇಡವಾ ಎಂಬುದನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ। ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಇದನ್ನ ಎಲ್ಲಾ ಕಡೆ ಶೇರ್ ಮಾಡಿ। ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಲೈನ್ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ। ಧನ್ಯವಾದಗಳು।